स्वागत नन बाकिश्री सुनगार श्रीकृष्ण परमात्म शिर सदा कलू नविलुगरी श्रीकृष्णन मुकुट दल नविलुगरी अच्छरी कारण श्रीकृष्ण नविलुगरिया मुकुट दल धरसूदू रामायण श्रीरामनिगू अविनाभाव संबंधवे अष्टकू ऐन नविलुगरी रहस्य इंटरेस्टिंग कहानी श्रीराम सीते लक्ष्मणरु वनवासक्केंदु अयोध्येयिंद होरटु गुहादिंद गंगेयन्नु दाटि मुंदे सागि दट्टडवियन्न प्रवेशिसिदरु नडेदु दनिद सीता मातेगे बहळ बायारिकेयागित्तु अडवियल्लि हत्तिरदल्लि एल्लु नीरु कानिसलिल्ल दूर दूरदवरेगू बरी काडे कांतित्तु आग श्रीरामनु विधियन्नु प्रार्थिसिद हे वन देवते कृपे माडि एल्लादरू नीरिद्रे अल्लिगे होगुव मार्गवन्न तोरिसु एंदु बेडिकोंडनु आग अल्लोंदु नविलु बंदु श्रीरामनिगे हेळितु प्रभु इल्लि स्वल्प दूरदल्लि ओंदु जलाशयविदे नडेयिरि नानु मार्गवन्न तोरिसुवेनु आदरे मार्गदल्लि नीवु दारि तप्पुव साध्यते इदे एंदितु श्रीरामनु हागेके एंदु प्रश्निसिद इदक्के उत्तरिसिद नविलु नानु हारुत्ता होगुत्तेने नीवु नडेयुत्ता बरुविरि हारुत्तिरुव नन्ननु नीवु हिंबालिसलागदे दारि तप्पबहुदु निमगे दारि तिळियलु नानु हारुत्ता नन्न ओंदोंदे गरियन्न ಕಿತ್ತು ಕೆಳಗೆ ಹಾಕುತ್ತಾ ಹೋಗುವೆನು ನೀವು ಕೆಳಗೆ ಗರಿಯನ್ನ ಅನುಸರಿಸುತ್ತಾ ಬಂದರೆ ಜಲಾಶಯವನ್ನ ಸುಲಭವಾಗಿ ತಲುಪುವಿರೆಂದು ಹೇಳಿತು ನವಿಲುಗರಿಗಳು ವಿಶೇಷ ಸಮಯ ಹಾಗೂ ವಸಂತ ಋತುವಿನಲ್ಲಿ ಮಾತ್ರ ತಾವಾಗಿಯೇ ಉದುರುತ್ತವೆ ಬಲವಂತವಾಗಿ ತೆಗೆದರೆ ನವಿಲಿನ ಸಾವು ನಿಶ್ಚಿತ ಇಲ್ಲಾಗಿದ್ದು ಕೂಡ ಅದೇ ಆ ನವಿಲು ತನ್ನ ಕೊನೆಯ ಗರಿಯನ್ನ ಕಿತ್ತು ಉದುರಿಸಿ ಕೊನೆಯ ಉಸಿರು ತೆಗೆದುಕೊಳ್ಳುವಾಗ ಅದರ ಮನಸ್ಸಿನಲ್ಲೊಂದು ಭಾವನೆ ಬಂದಿತು ಯಾರು ಜಗತ್ತಿನ ಬಾಯಾರಿಕೆಯನ್ನ ತೀರಿಸುವರೋ ಅಂತಹ ಪ್ರಭುವಿನ ಬಾಯಾರಿಕೆ ತೀರಿಸುವ ಸೌಭಾಗ್ಯ ಇಂದು ನನ್ನದಾಗಿದೆ ನನ್ನ ಜೀವನ ಇಂದಿಗೆ ಪಾವನವಾಯಿತು ಇನ್ನು ನನ್ನ ಜೀವನದಲ್ಲಿ ಯಾವ ಆಸೆಯೂ ಉಳಿದಿಲ್ಲ ಎಂದುಕೊಂಡಿತು ಅಷ್ಟರಲ್ಲಿ ಅಲ್ಲಿಗೆ ಬಂದ ಪ್ರಭು ಶ್ರೀರಾಮನು ನವಿಲಿಗೆ ಹೇಳಿದನು ನನಗಾಗಿ ನೀನು ನಿನ್ನ ಗರಿಗಳನ್ನ ಕಿತ್ತು ಜೀವನವನ್ನೇ ತ್ಯಾಗ ಮಾಡುತ್ತಿರುವೆ ನನ್ನ ಮೇಲೆ ನಿನ್ನ ಋಣವಿದೆ ನಿನ್ನ ಈ ಋಣವನ್ನ ನನ್ನ ಮುಂದಿನ ಕೃಷ್ಣಾವತಾರದಲ್ಲಿ ಖಂಡಿತವಾಗಿಯೂ ತೀರಿಸುವೆನು ನಿನ್ನ ಗರಿಯನ್ನ ಸದಾ ಕಾಲ ನನ್ನ ತಲೆ ಮೇಲೆ ಧರಿಸುವೆನು ಎಂದು ವಚನ ನೀಡಿದನು ಪ್ರಭು ಶ್ರೀರಾಮನ ವಚನದಿಂದ ಸಂತುಷ್ಟಗೊಂಡ ನವಿಲು ಪ್ರಾಣ ಬಿಟ್ಟಿತು ಅನಂತರದಲ್ಲಿ ಮುಂದಿನ ಕೃಷ್ಣ ಅವತಾರದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಸದಾ ತನ್ನ ಮುಕುಟದ ಮೇಲೆ ನವಿಲುಗರಿ ಧರಿಸುವ ಮೂಲಕ ಶ್ರೀರಾಮ ಅವತಾರದಲ್ಲಿ ನವಿಲಿಗೆ ಕೊಟ್ಟ ವಚನವನ್ನ ಈಡೇರಿಸಿದನು